Then the next concept. The next concept is importance of motivation. Importance of motivation. Why motivation is very important? Why motivation is necessary to the organization? Okay, importance of motivation is nothing but first one, the motivation helps to improve the performance level of employees as well as the organization. Okay, so motivation helpful to improve the performance. Okay, improve the performance of improve the performance of a person as well as the organization. Clear? So motivation is helpful to improve the performance of a person. Okay, so when we are going to motivate the people, when we are going to stimulate the people, in that time he can get impression. Okay, he can get satisfied his work. When he going to satisfied, he going to perform well into the organization. Okay, so this will be cause to improve the performance of a person as well as the organization. When the performance, sorry, when any person can put their more effort into their work, in that time so work will be success. Okay, easily andre enagutte yavaga obba vyakti sariyada reetiyalli kelsa martano avaga enagutta kelsa begane sariyada reeti nadeyutte yavaga kelsa chenaga agutte avaga enagutte ond organization kuda ond improvement anna kanutte yakandre sariyada reeti ella kelsagalu nadita ide antandre easy agi development aagbodu adrinda this motivation can help to improve the performance of a person as well as the organization. Yeah, so another one is, so motivation helps to change negative or indifferent attitude of a employee to positive attitude so as to achieve the organizational goals. Okay, so clear? So motivation can help to change the negative or indifferent attitude of a person. These negative attitude can be convert into positive attitude into the organization. Okay, so motivation helpful to change the negative attitudes. So these negative attitude can be convert into positive attitude into the organization. Positive attitude. Okay, into the, so these positive attitude are helpful to achieving the goals of the organization. Yeah, so here when you are going to motivate the person, in that time he can work properly into organization. Yeah, so suppose I give him an example. If any one person, he cannot satisfied his needs and wants, and he also don't want to work in that particular organization or the in particular department, in that time what to do? So some superior or the higher authority can given impressions or can given the motivation through that person in that time, and also these persons can be set to the organization on the basis of the needs and wants of a workers. Okay, so in that time the people can helpful to satisfy his work, and he can go to work smoothly into the organization in, and also change their behavior into their future in by step by step process. Okay, so ilenagutte antandre ondu pratiyondu ondu organization alli naavu kelsa maadbekadre ಆ ಕೆಲಸ ಮಾಡುವಂತ ಒಂದು ಎನ್ವಿರಾನ್ಮೆಂಟ್ ಏನಾಗುತ್ತೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡಬೇಕಾಗುತ್ತೆ ಓ ನಾನು ಇಂತ ಕಡೆ ಕೆಲಸ ಮಾಡ್ತಾ ಇದೀನಿ ಸೋ ಇದು ನನಗೆ ತೃಪ್ತಿ ಕೊಡ್ತಾ ಇದೆ ಅಂತ ಅವಾಗ ಏನಾಗುತ್ತೆ ಅವನು ಕೆಲಸ ಮಾಡುವಂತ ಎನ್ವಿರಾನ್ಮೆಂಟ್ ಅವನಿಗೆ ಇಷ್ಟ ಆದಾಗ ಅವನು ಕೂಡ ಅಲ್ಲಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾನೆ
ಅಥವಾ ಅಯ್ಯೋ ಏನ್ ಕೆಲ್ಸನೋಪ್ಪ ಏನೋ ನಮ್ಗೆ ಇಷ್ಟನೇ ಇಲ್ಲ ಸುಮ್ನೆ ಫೋರ್ಸ್ಫುಲಿ ಮಾಡ್ಬೇಕು ಕೆಲ್ಸ ಅಂದಾಗ ಆ ಕೆಲ್ಸ ಸರಿಯಾದ ರೀತಿ ನಡ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗಲ್ಲ. ಸೊ ಅವಾಗ ಏನಾಗುತ್ತೆ, ಸೊ ಇಂಥ ಒಂದು ಎಂಪ್ಲಾಯೀಸ್ ಇಂಥ ಒಂದು ಮೈಂಡ್ ಸೆಟ್ ಇರುವಂತ ಪೀಪಲ್ಸ್ ಗೆ ಸೊ ಅವ್ರಿಗೆ ಹೇಗ್ ಬೇಕು ಆ ಒಂದು ವರ್ಕಿಂಗ್ ಎನ್ವಿರಾನ್ಮೆಂಟ್ ಅನ್ನ ಸೆಟ್ ಮಾಡಿಕೊಟ್ಟು ಅವ್ರಿಗೆ ಒಂದು ಮೋಟಿವೇಶನ್ ಕೊಟ್ಟು ಅವ್ರು ಮಾಡಿರುವಂತ ಒಂದು ಕೆಲಸಕ್ಕೆ ಸರಿಯಾದ ರೀತಿ ಒಂದು ಪ್ರತಿಫಲವನ್ನ ಕೊಟ್ಟಾಗ ಅವನ ಒಂದು ಮೈಂಡ್ ಸೆಟ್ ಡೇ ನಿಧಾನವಾಗಿ ಏನಾಗುತ್ತೆ ಚೇಂಜಸ್ ಆಗುತ್ತೆ. ಪರವಾಗಿಲ್ಲಪ್ಪ, ಸೊ ನನ್ ಕೈಲಿ ಆಗಲ್ಲ ಅಂದ್ರು ಇಷ್ಟೊಂದು ಎನ್ಕರೇಜ್ಮೆಂಟ್ ಮಾಡ್ತಾ ಇದ್ದಾರೆ, ಇಷ್ಟೊಂದು ನನ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇದೆ, ನನ್ಗೆ ಅದ್ ಮಾಡಿರ್ತಕ್ಕಂಗೆ ಒಂದು ಪ್ರತಿಫಲವನ್ನ ಕೊಡ್ತಾ ಇದಾರೆ ಅಂತ ಅವನ್ಗೆ ಮೈಂಡ್ ಅಲ್ಲಿ ಬಂದಾಗ ಅವನ ಕೆಲಸವನ್ನ ನಮ್ ಅವ್ನು ಸರಿಯಾದ ರೀತಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ. ಆ ನೆಗೆಟಿವ್ ಆಟಿಟ್ಯೂಡ್ ಏನಿತ್ತು ಅವ್ನಿಗೆ ಅದು ನಿಧಾನವಾಗಿ ಡೇ ಬೈ ಡೇ ಅದು ಪಾಸಿಟಿವ್ ಆಟಿಟ್ಯೂಡ್ ಆಗಿ ಕನ್ವರ್ಟ್ ಆಗುತ್ತೆ. ಅವ್ನ ಕೆಲಸನ ಸರಿಯಾದ ರೀತಿ ನಡ್ಕೊಂಡು ಮಾಡ್ಕೊಂಡು ಹೋಗ್ತಾನೆ. ಓಕೆ, ಸೊ ಇದಕ್ಕೆಲ್ಲ ಕಾರಣ ಮೋಟಿವೇಶನ್. ಅಂದ್ರೆ ಈ ರೀತಿ ಮಾಡೋದ್ರಿಂದ ಒಂದು ವರ್ಕರ್ಸ್ ಆಟಿಟ್ಯೂಡ್ ಮೋಟಿವೇಶನ್ ಮಾಡೋದ್ರಿಂದ ವರ್ಕರ್ಸ್ ಆಟಿಟ್ಯೂಡ್ ಚೇಂಜ್ ಆಗಿ ಅವ್ರು ಸರಿಯಾದ ರೀತಿ ಕೆಲಸ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ದಿಸ್ ಇಸ್ ದ ಅನದರ್ ಇಂಪಾರ್ಟೆನ್ಸ್. ಸೊ ನೆಕ್ಸ್ಟ್ ಒನ್ ಇಸ್ ದ ಮೋಟಿವೇಶನ್ ಹೆಲ್ಪ್ಫುಲ್ ಟು ರೆಡ್ಯೂಸ್ ದ ಎಂಪ್ಲಾಯೀಸ್ ಟರ್ನ್ ಓವರ್ ಅಂಡ್ ದೇರ್ ಬೈ ಸೇವ್ಸ್ ದ ಕಾಸ್ಟ್ ಆಫ್ ನ್ಯೂ ರೆಕ್ರೂಟ್ಮೆಂಟ್ ಆಫ್ ದ ನ್ಯೂ ರೆಕ್ರೂಟ್ಮೆಂಟ್ ಅಂಡ್ ದ ಟ್ರೈನಿಂಗ್. ಸೊ ಮೋಟಿವೇಶನ್ ಕ್ಯಾನ್ ಹೆಲ್ಪ್ಫುಲ್ ಟು ರೆಡ್ಯೂಸ್ ದಿ ಎಂಪ್ಲಾಯಿ ಟರ್ನ್ ಓವರ್ ಅಂಡ್ ರೆಡ್ಯೂಸ್ ದಿ ನ್ಯೂ ರೆಕ್ರೂಟ್ಮೆಂಟ್ ಆಫ್ ಓಕೆ. ಸೊ ಇಟ್ ಈಸ್ ಹೆಲ್ಪ್ಫುಲ್ ಟು ರೆಡ್ಯೂಸ್ ದಿ ಎಂಪ್ಲಾಯೀಸ್ ಟರ್ನ್ ಓವರ್ ಅಂಡ್ ದಿ ರೆಡ್ಯೂಸಿಂಗ್ ದಿ ಕಾಸ್ಟ್ ಆಫ್ ನ್ಯೂ ರೆಕ್ರೂಟ್ಮೆಂಟ್ ಇನ್ ಟು ದಿ ಆರ್ಗನೈಸೇಷನ್. ಓಕೆ, ಸೊ ವೆನ್ ದ ಪ್ರೊವೈಡಿಂಗ್ ದ ಮೋಟಿವೇಶನ್ ಇಟ್ ಹೆಲ್ಪ್ಫುಲ್ ಟು ರೆಡ್ಯೂಸ್ ದ ಎಂಪ್ಲಾಯೀಸ್ ಟರ್ನ್ ಓವರ್. ಓಕೆ, ಸೊ ವೆನ್ ಇಫ್ ಎನಿ ವರ್ಕರ್ ಇಸ್ ಕ್ಯಾನ್ ಗೋ ಟು ಫುಲ್ಲಿ ಸ್ಯಾಟಿಸ್ಫೈಡ್ ಇನ್ ದೇರ್ ವರ್ಕ್ ಇನ್ ದಟ್ ಟೈಮ್ ಹಿ ಕ್ಯಾನ್ ಟ್ರೈ ಟು ಕಂಟಿನ್ಯೂ ಇನ್ ದ ಸೇಮ್ ವರ್ಕ್ ಇನ್ ಟು ಲಾಂಗ್ ಪೀರಿಯಡ್ ಆಫ್ ಟೈಮ್. ಓಕೆ, ಸೊ ಹಿ ಕ್ಯಾನ್ ನಾಟ್ ಪಾಸಿಬಲ್ ಟು ಚೇಂಜ್ ದಿಸ್ ವರ್ಕ್ ಫ್ರಮ್ ದಿಸ್ ವರ್ಕ್ ಟು ಅನದರ್ ವರ್ಕ್. ಓಕೆ, ಅವನೇನ್ ಮಾಡ್ತಾನೆ ಅದೇ ವರ್ಕ್ ಅನ್ನ ಅಥವಾ ಇವತ್ತು ಈ ವರ್ಕು ನಾಳೆ ಇನ್ನೊಂದು ವರ್ಕು ಅಂತ ಚೇಂಜ್ ಮಾಡೋದಕ್ಕೆ ಅವ್ನಿಗೆ ಇಷ್ಟ ಆಗಲ್ಲ. ಸೊ ಯಾವಾಗ ಅವನು ಮಾಡುವಂತ ಕೆಲಸದಲ್ಲಿ ಅವನಿಗೆ ತೃಪ್ತಿ ಸಿಗುತ್ತೋ ಅವಾಗ ಅದೇ ಕೆಲಸದಲ್ಲಿ ಅವನು ಒಂದು ಲಾಂಗ್ ಪೀರಿಯಡ್ ಆಫ್ ಟೈಮ್ ಅದೇ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾನೆ. ಯಾವಾಗ ಅದು ಆ ಕೆಲಸವನ್ನು ಮಾಡುವ ಅವನೇ ಮಾಡ್ತಾನೆ ಅಂದಾಗ ಆ ಒಂದು ಕೆಲಸದಲ್ಲಿ ಅವನು ಎಕ್ಸ್ಪರ್ಟೈಸ್ ಆಗ್ತಾನೆ. ಓಕೆ, ಮತ್ತೆ ಆ ವರ್ಕ್ ಅನ್ನ ಅವನು ಬಿಟ್ಟು ಹೋಗೋದಕ್ಕೆ ಇಷ್ಟ ಪಡಲ್ಲ. ಯಾವಾಗ ವರ್ಕ್ ಬಿಟ್ಟು ಹೋಗಲ್ಲ ಅವಾಗ ನಮ್ಗೆ ಬೇರೆ ಒಂದು ಎಂಪ್ಲಾಯೀಸ್ ನ ಹುಡುಕೋ ಅವಶ್ಯಕತೆನೂ ಇರಲ್ಲ. ಓಕೆ, ಸೊ ಅದ್ರಿಂದ ಒಂದು ಎಂಪ್ಲಾಯಿ ಟರ್ನ್ ಅಂದ್ರೆ ಎಂಪ್ಲಾಯೀಸ್ ನ ಚೇಂಜ್ ಮಾಡುವಂತ ಟೆನ್ಷನ್ ಇರಲ್ಲ. ಮತ್ತೆ ಒಂದು ಹೊಸ ಎಂಪ್ಲಾಯ್ ಏನೋ ಅಪಾಯಿಂಟ್ ಅಥವಾ ಹುಡುಕಿ ಅಂತ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳುವಂತ ಅವಶ್ಯಕತೆನೂ ಇರೋದಿಲ್ಲ. ಮತ್ತೆ ಹೊಸದಾಗಿ ಟ್ರೈನಿಂಗ್ ಅನ್ನು ಕೊಡೋದು ನೆಸೆಸಿಟಿ ಇಲ್ಲ. ಈಗ ಯಾರೋ ಒಂದು ನ್ಯೂ ಎಂಪ್ಲಾಯಿನ ನಾವು ಅಪಾಯಿಂಟ್ ಮಾಡ್ಕೊಂಡ್ರೆ ಬಿಫೋರ್ ದೇ ಆರ್ ಗೋಯಿಂಗ್ ಟು ಸ್ಟಾರ್ಟ್ ವರ್ಕ್ ಯು ಆರ್ ಪ್ರೊವೈಡಿಂಗ್ ದ ಟ್ರೈನಿಂಗ್ ಟು ದೆಮ್. ಓಕೆ, ಸೊ ವೆನ್ ದ ಸೇಮ್ ಪರ್ಸನ್ ಕ್ಯಾನ್ ಕಂಟಿನ್ಯೂಯಿಂಗ್ ದ ಸೇಮ್ ವರ್ಕ್ ಇನ್ ಟು ಲಾಂಗ್ ಪೀರಿಯಡ್ ಆಫ್ ಟೈಮ್ ಇಟ್ ವಿಲ್ ರೆಡ್ಯೂಸ್ ದಿ ಅಪಾಯಿಂಟ್ಮೆಂಟ್ ಆಫ್ ದ ನ್ಯೂ ವರ್ಕರ್ಸ್ ಅಂಡ್ ಆಲ್ಸೋ ರೆಡ್ಯೂಸ್ ದ ಕಾಸ್ಟ್ ಆಫ್ ಟ್ರೈನಿಂಗ್. ಓಕೆ, ಟ್ರೈನಿಂಗ್ ಕೊಡುವಂತ ಕಾಸ್ಟ್ ಅನ್ನು ಕೂಡ ಕಡಿಮೆ ಮಾಡುತ್ತೆ. ಓಕೆ, ದಿಸ್ ಇಸ್ ದ ಅನದರ್ ಇಂಪಾರ್ಟೆನ್ಸ್ ಅನದರ್ ಬೆನಿಫಿಟ್ ಆಫ್ ದ ಮೋಟಿವೇಶನ್. ಓಕೆ, ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ಇಸ್ ಮೋಟಿವೇಶನ್ ಹೆಲ್ಪ್ಸ್ ಮ್ಯಾನೇಜರ್ ಟು ಇಂಟ್ರೊಡ್ಯೂಸ್ ಚೇಂಜಸ್ ಸ್ಮೂತ್ಲಿ ವಿತೌಟ್ ಮಚ್ ರೆಸಿಸ್ಟೆನ್ಸ್ ಫ್ರಮ್ ದ ಪೀಪಲ್. ಓಕೆ, ಇಸ್ ನಥಿಂಗ್ ಬಟ್ ಸೊ ಮೋಟಿವೇಶನ್ ಹೆಲ್ಪ್ಫುಲ್ ಟು ದಿ ಮ್ಯಾನೇಜರ್ ಟು ಇಂಟ್ರೊಡ್ಯೂಸ್ ದ ಚೇಂಜಸ್ ಸ್ಮೂತ್ಲಿ ಇನ್ ಟು ದ ಆರ್ಗನೈಸೇಷನ್. ಸತ್ಯ ಸನದರ್ ಒನ್ ಇಂಪಾರ್ಟೆನ್ಸಸ್ ಸೊ ಮೋಟಿವೇಶನ್ ಹೆಲ್ಪ್ಫುಲ್ ಟು ಮ್ಯಾನೇಜರ್ ಆರ್ ದ ಹೈಯರ್ ಅಥಾರಿಟಿ ಟು ಮೇಕ್ ಎನಿ ಚೇಂಜಸ್ ಇನ್ ಟು ದಿ ಆರ್ಗನೈಸೇಷನ್. ಹೆಲ್ಪ್ ದ ಮ್ಯಾನೇಜರ್ ಟು ಇಂಟ್ರೊಡ್ಯೂಸ್ ದ ಚೇಂಜ್ ಸ್ಮೂತ್ಲಿ ವಿತೌಟ್ ಮಚ್ ರೆಸಿಸ್ಟೆನ್ಸ್ ಫ್ರಮ್ ದಿ ಪೀಪಲ್. ಓಕೆ, ಇಟ್ ಇಸ್ ಹೆಲ್ಪ್ಫುಲ್ ಟು ಈಸಿಲಿ ಮೇಕ್ ಚೇಂಜಸ್ ಇನ್ ಟು ಆರ್ಗನೈಸೇಷನ್ ವಿತೌಟ್ ರೆಸಿಸ್ಟೆನ್ಸ್ ಆಫ್ ಎಂಪ್ಲಾಯಿ. ವಿತೌಟ್
ಅಬೌಟ್ ಪಾರ್ಟಿಸಿಪೆಂಟ್ಸ್ ಓಕೆ ಅಂದ್ರೆ ಎಂಪ್ಲಾಯಿ ಬಗ್ಗೆ ಯಾವುದೇ ಟೆನ್ಷನ್ ಇಲ್ಲದೆ ಸೊ ಹೆಂಗ್ ಮಾಡ್ತಾರಪ್ಪ ನಾವು ಈ ಒಂದು ಚೇಂಜಸ್ ಮಾಡಿದ್ರೆ ಅದ್ ಹೇಗೆ ಅಕ್ಸೆಪ್ಟ್ ಮಾಡ್ತಾರ ಅನ್ನೋ ಒಂದು ಮೈಂಡ್ ಸೆಟ್ ಇಲ್ಲದೆ ಈಸಿಯಾಗಿ ನಮ್ಗೆ ಹೇಗ್ ಬೇಕೋ ಹಾಗೆ ಒಂದು ಚೇಂಜಸ್ ಅನ್ನ ಆರ್ಗನೈಸೇಷನ್ ಮಾಡ್ಕೊಳ್ಳೋದಕ್ಕೆ ಈ ಮೋಟಿವೇಶನ್ ಅನ್ನೋದು ಹೆಲ್ಪ್ ಆಗುತ್ತೆ. ಸೊ ಯಾಕೆ ಅಂದ್ರೆ ಯಾವ ಒಬ್ಬ ವ್ಯಕ್ತಿಗೆ ಅವರ ಮಾಡುವಂತ ಕೆಲಸದಲ್ಲಿ ತೃಪ್ತಿ ಸಿಕ್ಕಿ ಅದನ್ನ ಸರಿಯಾದ ರೀತಿ ಮಾಡ್ಕೊಂಡು ಹೋಗ್ತಿರ್ತಾನೋ ಒಂದು ಲೋಕಲ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿರುತ್ತೋ ಅಂತ ವ್ಯಕ್ತಿಗೆ ನಾವೇನೇ ಚೇಂಜಸ್ ಮಾಡ್ಕೊಟ್ರು ಕೂಡ ಪರವಾಗಿಲ್ಲಪ್ಪ, ನಾನು ಈ ಕೆಲಸನ ಮಾಡಬಲ್ಲೆ, ನನ್ನ ಕೈಲಿ ಆಗುತ್ತೆ, ನಾನು ಏನು ಚೇಂಜಸ್ ಆದ್ರೂ ಪರವಾಗಿಲ್ಲ, ಅದರ ಪ್ರಕಾರ ನಾನು ಆ ಚೇಂಜಸ್ ಅನ್ನ ನಾನು ಅಕ್ಸೆಪ್ಟ್ ಮಾಡ್ಕೊಂಡು ನಾನು ಸರಿಯಾದ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಒಂದು ಮೈಂಡ್ ಸೆಟ್ ಒಂದು ಪೀಪಲ್ಸ್ ಅಲ್ಲಿ ಬಂತು ಅಂದ್ರೆ ಆ ಒಂದು ಎನ್ವಿರಾನ್ಮೆಂಟ್ ಒಂದು ಆರ್ಗನೈಸೇಷನ್ ಇದ್ದಾಗ ಸೊ ಯಾವುದೇ ಒಂದು ಮ್ಯಾನೇಜರ್ ಅಥವಾ ಒಂದು ಹೈರ್ ಅಥಾರಿಟೀಸ್ ಇರ್ಬೋದು ಏನೇ ಚೇಂಜಸ್ ಅನ್ನ ಅಟ್ ಎ ಟೈಮ್ ಯಾವಾಗ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು, ಯಾವುದೇ ಟೆನ್ಷನ್ ಇರಲ್ಲ, ಪರವಾಗಿಲ್ಲಪ್ಪ ನಾವೇನು ಚೇಂಜಸ್ ಮಾಡಿದ್ರು ಅದನ್ನ ಪೀಪಲ್ಸ್ ನಮ್ಮ ವರ್ಕರ್ಸ್ ಅಕ್ಸೆಪ್ಟ್ ಮಾಡ್ಕೊಂಡು ಸರಿಯಾದ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಮನೋಭಾವ ಅವರಿಗೂ ಬರುತ್ತೆ. ಸೊ ಅವಾಗ ಏನಾಗುತ್ತೆ, ಸರಿಯಾದ ರೀತಿ ಕೆಲಸ ನಡ್ಕೊಂಡು ಹೋಗುತ್ತೆ. ಸೊ ದಿಸ್ ಇಸ್ ಆಲ್ಸೋ ಅನದರ್ ಒನ್ ಇಂಪಾರ್ಟೆಂಟ್ ಆಫ್ ಮೋಟಿವೇಶನ್, ಲೈಕ್ ಮೋಟಿವೇಶನ್ ಹೆಲ್ಪ್ಫುಲ್ ಟು ಮ್ಯಾನೇಜರ್ ಟು ಇಂಟ್ರೊಡ್ಯೂಸ್ ಎನಿ ಚೇಂಜಸ್ ಇನ್ ಟು ದ ಆರ್ಗನೈಸೇಷನ್, ದೆ ಕೆನ್ ಮೇಕ್ ದಿಸ್ ಚೇಂಜಸ್ ಸ್ಮೂತ್ಲಿ ಇನ್ ಟು ದ ಆರ್ಗನೈಸೇಷನ್ ವಿತೌಟ್ ಎನಿ ರೆಸಿಸ್ಟೆನ್ಸ್ ಆಫ್ ದ people who are working into the organization. Yeah? So these are all the various importance of motivation.